ಕರಿಜ್ಮಾ. ಈ ಬೈಕ್ ಬಗ್ಗೆ ನಿಮ್ಗೆ ಗೊತ್ತಿರ್ಬೇಕಲ್ಲ. 2003ದಾಗ ಈ ಬೈಕ್ ಲಾಂಚ್ ಆದ್ಮೇಲೆ ಎಲ್ಲರೂ ಇದನ್ನ ಸೂಪರ್ ಬೈಕ್ ಅಂತಿದ್ರು. 723 cc ಮತ್ತು 19 ನ್ಯೂಟನ್ ಮೀಟರ್ ಟಾರ್ಕ್ ಇರೋ ಇಂಜಿನಿಗೆ ಕಾಂಪಿಟೇಟರ್ಸ್ ಇರ್ಲಿಲ್ಲ ಇಂಡಿಯನ್ ಮಾರ್ಕೆಟ್ ಒಳಗ. ಆದ್ರೆ ಈಗಿನ ಟೈಮ್ದಾಗ ಕರಿಜ್ಮಾ ನಿಮ್ ರೋಡ್ ಮೇಲೆ ಭಾಳ ಕಮ್ಮಿ ನೋಡಕ್ ಸಿಗ್ತಾವ. 2007 ಮಟ ಕರಿಜ್ಮಾದ್ ಸೇಲ್ಸ್ ಜೋರ್ದಾರ್ ನಡೆಯತ್ತಿತ್ತು. ಆದ್ರೆ ಅದಾದ್ಮೇಲೆ ಅವ್ರ ಕಾಂಪಿಟೇಟರ್ಸ್ ಯಮಹಾ R15 ಮತ್ ಪಲ್ಸರ್ 220 ಲಾಂಚ್ ಮಾಡಿದ್ರ. ಇವ್ರು ಕಾಂಪೀಟ್ ಮಾಡೋ ಸಂಬಂಧ ಹೀರೋ ಮೋಟೋಕಾರ್ಪ್ ಕರಿಜ್ಮಾ ZMR ಲಾಂಚ್ ಮಾಡಿದ್ರ. ಆದ್ರೆ ಅದು ಮಾರ್ಕೆಟ್ ಒಳಗ ಪೂರ್ತಿ ಫೇಲ್ ಆಗ್ಬಿಡ್ತ. ಟೈಮ್ ಟು ಟೈಮ್ ಟ್ರೆಂಡ್ ಪ್ರಕಾರ ಯಮಹಾ ಮತ್ ಬಜಾಜ್ ತಮ್ಮ ಗಾಡಿ ಸ್ಟೈಲಿಂಗ್ ಮತ್ ಟೆಕ್ನಾಲಜಿ ಮೇಲೆ ಭಾಳ ವರ್ಕ್ ಮಾಡಿದ್ರ. ಮಾಡಿಫೈ ಮಾಡಿ ಗಾಡಿ ಮಾರ್ಕೆಟ್ ಒಳಗ್ ಲಾಂಚ್ ಮಾಡಾತ್ರ. ಆದ್ರೆ ಕರಿಜ್ಮಾದ ಪ್ರತಿ ಫೇಸ್ ಲಿಫ್ಟ್ ಮಾರ್ಕೆಟ್ ಒಳಗ್ ಫೇಲ್ ಆಗತ್ತಿತ್ತು. ಸ್ಲೋಲಿ ಕರಿಜ್ಮಾದ ಹೆಸರು ಮಾರ್ಕೆಟ್ ಲಿಂತ ದೂರ ಹೋಗತ್ತ. ಹೊಸ ಟ್ರೆಂಡ್ ಹೊಸ ಟೆಕ್ನಾಲಜಿ ಮೇಲೆ ಹೀರೋ ಮೋಟೋಕಾರ್ಪ್ ಆ ಐಕಾನಿಕ್ ಗಾಡಿ ಮೇಲೆ ವರ್ಕ ಮಾಡ್ಲಿಲ್ಲ. ಈ ಕೇಸ್ ಸ್ಟಡಿ ಲಿಂತ ಗೊತ್ತಾಗ